ಭೀಕರ ದುರಂತದ ಬಗ್ಗೆ ರವಿಚಂದ್ರನ್ ಹೇಳಿದ್ದೇನು? ಮತ್ತೆ ಕೊಡಗು ಕಟ್ಟುವ ಕ್ರೇಜಿ ಮಾಸ್ಟರ್ ಪ್ಲಾನ್, ಬರೀ ಅನುಕಂಪ ತೋರಿಸಿ ಬ್ರೆಡ್ಡು ಬನ್ನು ಕಳಿಸಿಕೊಟ್ಟರೆ ಅವರ ಹೊಟ್ಟೆ ತುಂಬಬಹುದಷ್ಟೇ ಅಂದರು ಕ್ರೇಜಿ ಸ್ಟಾರ್. ಕಣ್ಣೆದುರೆ ಕುಸಿದು ಹೋದ ಕೊಡಗಿನ ಜನರ ಬವಣೆಗಳ ಬಗ್ಗೆ ಎಂಥವರಿಗಾದರೂ ಮರುಕ ಹುಟ್ಟುತ್ತದೆ. ಇಡೀ ಕರ್ನಾಟಕದ ಎಲ್ಲ ಕಡೆಗಳಿಂದಲೂ ನೆರವಿನ ಮಹಾಪುರವೇ ಹರಿದು ಬರುತ್ತಿದೆ. ಇದೀಗ ರವಿಚಂದ್ರ ಚಿತ್ರದ ಮುಹೂರ್ತದ ಸಂದರ್ಭದಲ್ಲಿ ರವಿಚಂದ್ರನ್ ಅವರು ಕೂಡ ಈ ದುರಂತದ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಒಂದು ಮಹಾಪ್ರಾಕೃತಿಕ ದುರಂತದಿಂದ ಎಲ್ಲವನ್ನೂ ಕಳೆದುಕೊಂಡು ನಿಂತಿರುವ ಕೊಡಗಿನ ಜನರತ್ತ ದೂರದೃಷ್ಟಿಯ ನೋಟವನ್ನು ಬೀರಿದ್ದಾರೆ. ಇದು ನಡೆಯಬಾರದಿತ್ತು, ಆದರೆ ಪ್ರಕೃತಿಯ ಪಲ್ಲಟಗಳನ್ನು ತಡೆಯಲು ಹೇಗೆ ಸಾಧ್ಯ? ಏಕಾಏಕಿ ಮನೆ ಮಠ ಜಮೀನು ಕಳೆದುಕೊಂಡ ಜನ ಬೀದಿಗೆ ಬಿದ್ದಿದ್ದಾರೆ. ಅಂತಹವರಿಗೆ ಆಹಾರ ಅವಶ್ಯಕ ವಸ್ತುಗಳ ಪೂರೈಕೆಯೂ ಆಗುತ್ತಿದೆ. ಆದರೆ ಇದೆಲ್ಲ ಕ್ಷಣಗಳ ಸ್ಪಂದನೆ. ಇದು ಇಡೀ ಕೊಡಗನ್ನು ಮತ್ತೆ ಮೊದಲಿನಂತೆ ಕಟ್ಟಿ ನಿಲ್ಲಿಸಲು ಮುಂದಾಗಬೇಕಾದ ಕಾಲ. ಇಂಥದ್ದೊಂದು ನಿಖರವಾದ ಚಿಂತನೆಯೊಂದಿಗೆ ಮಾತಿಗಿಳಿದವರು ಕ್ರೇಜಿ ಸ್ಟಾರ್ ರವಿಚಂದ್ರನ್. ಅವರ ಮಾತಿನ ಲಹರಿ ಕೊಡಗನ್ನು ಮತ್ತೆ ಕಟ್ಟುವ ಮಾಸ್ಟರ್ ಪ್ಲಾನಿನಂತಿರೋದು ಸುಳ್ಳಲ್ಲ. ಈ ಪ್ರಾಕೃತಿಕ ವಿಕೋಪದಿಂದ ಇಡೀ ಕೊಡಗೆ ನಾಮಾವಶೇಷ ಹೊಂದಿದೆ. ಜೀವ ಹೋಗೋದು ಬೇರೆ, ಆದರೆ ಕೊಡಗಿನ ಬಹುತೇಕ ಜನ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ತಾವೇ ಮಾಡಿಕೊಂಡ ಜಾಗ, ಅದರಲ್ಲಿ ಕಟ್ಟಿದ ಮನೆ ಮತ್ತು ಪ್ರೀತಿಯಿಂದ ಬೆಳೆಸಿದ ತೋಟ, ಇದೆಲ್ಲವೂ ಕಣ್ಣ ಮುಂದೆಯೇ ಕೊಚ್ಚಿಕೊಂಡು ಹೋದಾಗ, ಭೂಮಿಯೊಳಗೆ ಲೀನವಾದಾಗ ಅದನ್ನು ಭರಿಸಿಕೊಳ್ಳೋದು ಕಷ್ಟ. ಹೀಗೆ ಬೀದಿಗೆ ಬಿದ್ದವರು ಮತ್ತೆ ಎದ್ದು ನಿಲ್ಲೋದು ತುಸು ಕಷ್ಟ. ಇದೀಗ ಆಹಾರ ಮುಂತಾದವನ್ನು ಸರಬರಾಜು ಮಾಡೋ ಒಂದು ಹಂತ ಮುಗಿದಿದೆ. ಇನ್ನು ಅದನ್ನೇ ಮಾಡುತ್ತಾ ಕೂತರೆ ಅದು ಕೂಡ ಬೀದಿ ಪಾಲಾಗುವ ಅಪಾಯವಿದೆ. ಈಗ ಎದ್ದು ನಿಂತು ಮತ್ತೆ ಬದುಕು ಕಟ್ಟಿಕೊಳ್ಳಲು ಕೊಡವರಿಗೆ ನೆರವಾಗಬೇಕಿರೋ ಕಾಲ. ಇನ್ನೇನು ವಾರದೊಪ್ಪತ್ತಿನಲ್ಲಿ ಮಳೆ ಕಡಿಮೆ ಆಗಬಹುದು. ಹಾಗಾದ ಕ್ಷಣದಿಂದಲೇ ಅಲ್ಲಿ ಸೂರು ಕಳೆದುಕೊಂಡವರಿಗೆಲ್ಲ ಮನೆ ನಿರ್ಮಿಸಿ ಕೊಡುವುದರಿಂದ ಕೊಡಗನ್ನು ಮತ್ತೆ ಕಟ್ಟೋ ಕೆಲಸ ಆರಂಭವಾಗಬೇಕಿದೆ. ಇದಕ್ಕೆ ಲಕ್ಷ ಕೋಟಿ ದಾನ ಮಾಡೋದು ಮುಖ್ಯವಲ್ಲ. ಲೆಕ್ಕ ಹಾಕದೆ ಎಲ್ಲೆಡೆ ಕಾಸು ಕಲೆಕ್ಷನ್ ಮಾಡಿ ಅದು ಒಂದು ಕಡೆ ಕ್ರೋಢೀಕರಣವಾಗುವಂತೆ ನೋಡಿಕೊಂಡು ಇಡೀ ಕೊಡಗಿನಲ್ಲಿ ಆಗಬೇಕಾದ ಸೂರುಗಳನ್ನು ಅಂದಾಜಿಸಿ ಅದನ್ನು ಕಟ್ಟಿಕೊಡುವ ಕಾರ್ಯವಾಗಬೇಕಿದೆ. ಇಲ್ಲಿ ಮನೆ ಮಾರಿನ ಜೊತೆ ಭೂಮಿಯ ಹಕ್ಕುಪತ್ರ ದಾಖಲೆಗಳು ಕೊಚ್ಚಿ ಹೋಗಿವೆಯಂತೆ. ಆದ್ದರಿಂದ ಈಗ ಅದು ನನ್ನದೆಂಬ ಅಹಮ್ಮಿಗೆ ಪ್ರವಾಹದಿಂದ ಕೊಡವರನ್ನು ರಕ್ಷಿಸಲು ಯೋಧರಂತೆ ಕೆಲಸ ಮಾಡಿದ ಸಹಸ್ರಾರು ಮಂದಿ ಮನೆ ಕಟ್ಟಿಕೊಟ್ಟು ಬದುಕಿಗೆ ನೆರವಾಗಲು ಮನಸ್ಸು ಮಾಡಿದರೆ ಕೊಡಗನ್ನು ಮತ್ತೆ ಕಟ್ಟುವ ಕೆಲಸ ಸಲೀಸಾಗುತ್ತದೆ. ಇದಕ್ಕೆ ಚಿತ್ರರಂಗದ ಕಡೆಯಿಂದಲೂ ಖಂಡಿತ ಹಣದ ಕ್ರೋಢೀಕರಣವಾಗಿಯೇ ಆಗುತ್ತದೆ. ಬೇರೆ ಬೇರೆ ಕ್ಷೇತ್ರಗಳಿಂದಲೂ ಅದು ಆಗುತ್ತದೆ. ಆದರೆ ಈಗ ಬೇಕಿರೋದು ಕೊಡಗನ್ನು ಮತ್ತೆ ಕಟ್ಟುವ ಪ್ಲಾನಿಂಗು. ನಿಜ, ಕೊಚ್ಚಿ ಹೋದ ಒಂದೂರನ್ನು ಮತ್ತೆ ಕಟ್ಟೋದು ಅಸಾಧ್ಯ. ಇದನ್ನು ಮಾಡಿಕೊಳ್ಳಲು ಅಲ್ಲಿನ ಜನ ಅಶಕ್ತರಾಗಿದ್ದಾರೆ. ಅವರಿಗೆ ನೆರವಾಗುವುದು ಎಲ್ಲರ ಕರ್ತವ್ಯ. ಬರೀ ಅನುಕಂಪ ತೋರಿಸಿ ಬ್ರೆಡ್ಡು ಬನ್ನು ಕಳಿಸಿಕೊಟ್ಟರೆ ಅವರ ಹೊಟ್ಟೆ ತುಂಬಬಹುದಷ್ಟೆ, ಆದರೆ ಬದುಕು ಕಟ್ಟಿಕೊಡೋದು ಈಗಿನ ತುರ್ತು ಅಂದರು ರವಿಚಂದ್ರನ್. ಅವರ ಮಾತುಗಳಲ್ಲಿ ಕೊಡಗಿನ ಬಗ್ಗೆ ಭಾವುಕತೆಯ ಆಚೆಗಿನ ಪ್ರಾಕ್ಟಿಕಲ್ ಆದ ಕಾಳಜಿ ಎದ್ದು ಕಾಣುತ್ತಿತ್ತು. ಸರ್ಕಾರ ಈ ಬಗ್ಗೆ ಗಮನಹರಿಸಬಹುದೇ?